ಅಮರೇ, ನಿಮಗೋಸ್ಕರ ಈ ನೆಕ್ಲೆಸ್ಸು. ಎಲ್ಲಿ ಆ ಕಡೆ ತಿರುಗಲಿ. ಮದುವೆ ಆದ್ಮೇಲೆ ಆಡಿಸೋ ಆಟಗಳನ್ನೆಲ್ಲ ರಾಮ ಜಾನಕಿ ಹತ್ರ ಆಡಿಸೇ ಇಲ್ಲ ಅಲ್ವಾ? ನಿಜ, ಅವಾಗ ಅದಕ್ಕೆಲ್ಲ ಸಮಯ ಆದ್ರೂ ಎಲ್ಲಿತ್ತು ಹೇಳಿ? ಆವಾಗ ಆಡಿಸಿಲ್ಲ, ಇವಾಗ ಆಡ್ಸೋಣ ಬಿಡಿ. ಸಿಕ್ತೈತೆ, ತಪ್ಪಿಸ್ಕೊತೈತೆ ತಡ್ರಿ. ಅಯ್ಯೋ ನಾನಾ? ಏ ಇಲ್ಲ ಇಲ್ಲ, ಇದು ಇಲ್ಲ. ನಾನು ಯೋಚನೆ ಮಾಡಿದೆ, ನೀವು ಆ್ಯಕ್ಟ್ ಮಾಡ್ರೆ ಕರೆಕ್ಟ್ ಆಗಿರುತ್ತೆ. ಆದರೆ ನಿಮ್ಮ ಶೂಟಿಂಗಲ್ಲಿ ಅಶೋಕ ಇರಲ್ವಾ? ಇಲ್ಲ ಸರ್, ಆ್ಯಡ್ಗೆ ಹೀರೋ ಹಾಗೆ ರಾಮ್ ಅವರೇ ಆ್ಯಕ್ಟ್ ಮಾಡ್ರಿ. ಏ ಇಲ್ಲ ಇಲ್ಲ, ಇದು ಅಶೋಕಂಗೆ ಬಂದಿದ್ದ ಅವಕಾಶ. ನೋಡಿದ್ರ ಅಶೋಕ್, ಅಪ್ಪ ಮಗ ಸೇರ್ಕೊಂಡು ಹೇಗೆ ಗೇಮ್ ಮಾಡ್ತಿದ್ದಾರೆ ಅಂತ. ಅಶೋಕಣ್ಣಗಿಂತ ನೀನೇ ಸಂದ ಕಂತ. ರಾಮ್ ಅವ್ರೆ, ನಾನೇ ಹೇಳ್ತಿದ್ದೀನಲ್ಲ, ದೊಡ್ಡ ಮನೆಯಿಂದ ನೀವ್ ಆಕ್ಟ್ ಮಾಡ್ರೆ ಇನ್ನ ಚೆನ್ನಾಗಿರುತ್ತೆ. ಪ್ಲೀಸ್ ಒಪ್ಕೊಳ್ಳಿ ಸರ್. ಸರಿ, ನಮ್ಮನೇಲಿ ಶೂಟಿಂಗ್ ಮಾಡೋಕ್ಕೆ ನನ್ನ ಒಪ್ಪಿಗೆ ಇದೆ. ನೀವು ಕರ್ಕೊಂಡು ಬಂದಿರೋ ಡೈರೆಕ್ಟರು ನಿಮ್ಮ ಕಣ್ಣು ಮುಂದೆನೆ ನಿಮ್ಮ ಅಣ್ಣನ ಸೆಲೆಕ್ಟ್ ಮಾಡೋ ಹಾಗೆ ಮಾಡಿಬಿಟ್ರು. ಒಪ್ಪಿಗೆ. ಒಪ್ಪಿಗೆ. ಅಯ್ಯೋ ಬಾವಾ, ಎಲ್ರೂ ಒತ್ತಾಯ ಮಾಡ್ತಿದ್ದಾರೆ ಅಂತ ನೀವು ಒಪ್ಕೋಬೇಡಿ. ಇಲ್ಲ ಅದಕ್ಕೆ ನಂಗೆ ನಿಜವಾಗ್ಲೂ ಒಪ್ಪಿಗೆನಯ್ಯ. ಮಾತು ಅಂದ್ರೆ ಇದಕ್ಕಲ್ಲ ಸವಾಸ್. ಅಣ್ಣ ಕೈ ಕೊಡು, ಈಗ ಹೇಳ್ದು ನಿಮ್ ಶುಭಾಶಯ. ರಾಮೋರೆ, ನಿಜವಾಗ್ಲೂ ನಾ ಅಲಂಕಾರ ಶುರು ಹಚ್ಚಿಕೊಳ್ಳಿ. ಜೋಡಿ ಹಕ್ಕಿಗಳನ್ನ ಗೂಡೊಳಗೆ ಹಾಕಿ ಕೂಡ ಹಾಕ್ಬಿಡೋಣ. ಬಾರಿ ಬೇಗ ಏನಕ್ಕ ಜೋಳಿ, ಏನ್ ಹೇಳೋದು? ಓ, ನಾನು ಗೊರಕೆ ಹೊಡ್ಕೊಂಡು ಮನೆ ಕಬಿಟ್ಟೆ ಅನ್ಕಂಡ್ರ ಸುಮ್ಕೆ ಬಸ್ಸಿ ನಾಟಕ ಮಾಡಿದೆ ಅಷ್ಟೇ.
ಜಡ್ಜಸ್, ನಿಮ್ಮ ಸ್ಕೋರ್ಸ್ ಪ್ಲೀಸ್. ದ್ವೇಷ ಕಾರ್ಲಿಕ್ಕೆ ಶುರು ಮಾಡ್ಯಾಳ. ಲಗ್ನಾದ ಮಾರನೇ ದಿವಸದಿಂದಾನ ವಾಡೆದವರು ಇಲ್ಲಿ ತನಕ ಪಾಲಿಸ್ಕೊಂಡು ಬಂದಿರೋ ಪದ್ಧತಿನೆಲ್ಲ ತೆಗೆದು ಹಾಕಿದ್ಲು. ನೀವೇನು ಚಿಂತೆ ಮಾಡಡಿ ಅಜ್ಜಮ್ಮ, ವಾಡೆನ ನಾನ್ ಮುಂದೆ ನಿಂತ್ ನಡೆಸ್ತೆ, ನಾನ್ ಕಾಪಾಡ್ತೆ. ದೇವಸ್ಥಾನ ಇಲ್ಲೇ ಇದ್ದಿದ್ದು, ಇವಾಗ ಕಾಣ್ತಾ ಇಲ್ವಲ್ಲ. ನಾವು ಹಿರಣ್ಮಯ ನೋಡ್ಕೊಂಡು ಬಂದಿದ್ದೀವೋ ಅಥವಾ ಇಲ್ಲಿ ದೇವಸ್ಥಾನ ನೋಡ್ಕೊಂಡು ಬಂದಿದ್ದೀವೋ? ಏ ಹುಚ್ಚಿ, ನಿನ್ ಕಣ್ಮುಂದೇನೆ ಇದಾರಲ್ಲ ಹಿರಣ್ಮಯ. ಹುಡುಗಿ ಏನ್ ಮಾಡ್ಬೇಕು? ಅವಳು ಕೊಟ್ಟಿರೋ ಮಾತನ್ನ ಮರಿಬಾರ್ದು, ಮಾಡಿರೋ ಆಶೀರ್ವಾದನ ಉಳಿಸ್ಕೋಬೇಕು. ನನ್ನ ಸೊಸೆಯ ಮುತ್ತೈದ ತನಕ್ಕೆ ನಿನ್ನಿಂದ ಯಾವುದೇ ಅಪಾಯ ಬರಬಾರ್ದು. ಯಾಕೆ ಅಂದ್ರೆ ನನ್ನ ಮಗನ್ನ ಬಲಿ ತೊಳಕ್ಕೆ ನಿಂತಿರೋ ನಾಗಿನಿ ನೀನೇ. ನಾಗಿನಿ, ನಾಗಿನಿ ನೀನೇ, ನೀನೇ. ನನ್ಗೆ ಅದೆಲ್ಲ ಗೊತ್ತಿಲ್ಲ, ನಾನು ನಿನ್ನ ಜೊತೆ ಬರ್ತಾ ಇದ್ದೀನಿ ಅಷ್ಟೇ. ನಾನು ನಿನ್ನ ಜೊತೆ ಬಂದರೆ ನೀನು ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲೇ ಇರು. ಫೈನ್. ಇದು ಎಲ್ರಿಗೂ ಇಂಪಾರ್ಟೆಂಟ್ ಆಗಿಲ್ಲದೇ ಇರ್ಬೋದು, ಆದರೆ ಪ್ರಭಾ, ವಿದ್ಯಾ ಆ್ಯಂಡ್ ಅಫ್ಕೋರ್ಸ್ ವಿನೂಗೆ ಭಾಳ ಇಂಪಾರ್ಟೆಂಟು ಮತ್ತು ಸಂಬಂಧಪಟ್ಟ ವಿಷಯ. ನನಗೂ ಅವರಿಬ್ಬರಿಗೂ ಸಂಬಂಧಪಟ್ಟಿರೋ ವಿಷಯ. ಏನಿದು, ನಿಂಬೆ ಹಣ್ಣಿಗೆ ಕುಂಕುಮ ಹಚ್ಚಿಟ್ಟಿದ್ಯಾ? ಮಾಟ ಮಂತ್ರ ಮಾಡಿಸ್ತಿದ್ಯಾ? ರಕ್ತ ಕಕ್ಕಿ ಸಾಯೋ ಥರನ? ನಿನ್ನ ಥರ ಹುಚ್ಚಿ ಆಗಲಿ ಅಂತ ಮಾಟ ಮಾಡಿಸಿ ನನ್ನ ಮಗಳನ್ನ ಸಾಯಿಸೋ ಉದ್ದೇಶ ನಿನಗೇನಾದರೂ ಇದೆಯಾ ಹೇಳ್ಬಿಡು. ಆ ಚೀಟಿಲಿ ಏನಿದೆ ಅಂತ ನೀನೇ ಓದೇಳು. ಯಾಕಮ್ಮ ಸುಮ್ಮನೆ ಆಗ್ಬಿಟ್ಟೆ? ಅಂಥದ್ದೇನಿದೆ ಆ ಚೀಟಿಲಿ, ಕೊಡಿಲಿ.